ಈ ಚಳಿಗಾಲದಲ್ಲಿ ಎಷ್ಟೇ ಕಾಳಜಿ ಹಾಗೂ ಮುನ್ನೆಚ್ಚರಿಕೆ ವಹಿಸಿದ್ದರೂ ಅಕ್ಷರ 2-3 ಸಲ ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದಾಳೆ. ಅವನಿಗೆ ಕಾಫ್ ಸಿರಪ್ ಕೊಡುವುದು ನನ್ನ ಫಸ್ಟ್ ಕೋರ್ಸ್ ಆಫ್ ಆಕ್ಷನ್. ಆದ್ರೆ ಇತ್ತೀಚೆಗೆ ನನಗೆ ಕಾಫ್ ಸಿರಪ್ ದಿಂದ ಆಗುವ ಸೈಡ್ ಎಫೆಕ್ಟ್ ಬಗ್ಗೆ ಓದಿ ತುಂಬಾ ಶಾಕ್ ಆಯಿತು. ಮೆನಿ ಕಾಫ್ ಸಿರಪ್ ಕಂಟೇನ್ಸ್ ಪ್ಯಾರಾಬೆನ್ಸ್ ವಿಚ್ ಕ್ಯಾನ್ ಹಾರ್ಮ್ ಚೈಲ್ಡ್ಸ್ ಹಾರ್ಮೋನಲ್ ಗ್ರೋತ್. ನನಗೆ ಯಾವುದೂ ರಿಸ್ಕ್ ತೆಗೆದುಕೊಳ್ಳಲು ಇಷ್ಟ ಇಲ್ಲ. ಹಾಗಾಗಿ ಐ ಸ್ಟಾರ್ಟೆಡ್ ಲುಕಿಂಗ್ ಫಾರ್ ಸೇಫರ್ ಆಪ್ಷನ್ಸ್. ಆವಾಗೆ ನನಗೆ ಕಂಡು ಹಿಡಿದಿದ್ದ ಆಪ್ಷನ್ ಆಯುಷಾ ಅಡುಲ್ಸಾ, ಅ ಸೇಫರ್ ಆಲ್ಟರ್ನೇಟಿವ್. Ayusa Adulza is from Sapat, a brand with 125 years of expertise trusted by generations. ಹಾಗೂ ಇದನ್ನು ಪವರ್ಫುಲ್ ನೈಸರ್ಗಿಕ ಪದಾರ್ಥಗಳಾದ ನ್ಯಾಚುರಲ್ ಆಕ್ಟಿವ್ಸ್ ಇಂದ ತಯಾರಿಸಿದ್ದಾರೆ. ಇದರಲ್ಲಿರುವ ಮುಖ್ಯವಾದ ಪದಾರ್ಥಗಳು ಅದುಲ್ಸಾ, ತುಳಸಿ, ಹಳದಿ ಮತ್ತು ಎಸ್ಟಿ ಮಧು. ಇದರ ಟ್ರಿಪಲ್ ಆಕ್ಷನ್ ಫಾರ್ಮುಲಾ ಕೋಲ್ಡ್ ಅಂಡ್ ಕಫ್ ಕೂಡ ಉಪಶಮನ ಮಾಡುತ್ತದೆ ಅಂಡ್ ಬಿಲ್ಡ್ಸ್ ಇಮ್ಯುನಿಟಿ. ಮುಖ್ಯವಾಗಿ ಇದು ಪ್ಯಾರಾಬೆನ್ ಫ್ರೀ. ನನ್ನ ಮಗಳಿಗೆ ಇದು ತುಂಬಾ ಸೇಫ್. ಆಯುಷಾ ಅಡುಲ್ಸಾ ಇಸ್ ಮೈ ಗೋ ಟು ರೆಕಮೆಂಡೇಶನ್ ಫಾರ್ ಆಲ್ ಪ್ಯಾರೆಂಟ್ಸ್.